ತಾಳಕುಪ್ಪ ಗ್ರಾಮದ ರಂಗನಾಥ ಕಾಲೋನಿಯಲ್ಲೇ ಗ್ರಾಮ ಠಾಣದಲ್ಲೇ ವಸತಿ ಉದ್ದೇಶಕ್ಕೆ ಮೀಸಲಿಟ್ಟ ಜಾಗದಲ್ಲೇ ಅಕ್ರಮವಾಗಿ ಶ್ರೀ ಮಂಜುನಾಥ ಬಾರ್ ಅಂಡ್ ರೆಸ್ಟೋರೆಂಟ್ ಪ್ರಾರಂಭಿಸಲಾಗಿದೆ. ಕಾನೂನು ಪಾಲಕರಾದ ಅಧಿಕಾರಿಗಳೇ ಕಾನೂನುಗಳನ್ನ ಗಾಳಿಗೆ ತೂರಿ ಈ ಬಾರ್ ಆರಂಭಕ್ಕೆ ಅನುಮತಿ ನೀಡಿದ್ದಾರೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಇಲ್ಲಿ ಬಾರ್ ಆರಂಭಕ್ಕೆ ವಿರೋಧಿಸಿ 4 ಬಾರಿ ಪ್ರತಿಭಟನೆ ನಡೆಸಿದ್ದೇವೆ, ಆದರೂ ಕೂಡ ಅಧಿಕಾರಿಗಳು ಜಗ್ಗಿಲ್ಲ ಎಂದು ದೂರಿ ಪ್ರತಿಭಟನೆಯನ್ನ ನಡೆಸಿದ್ರು. ನಾವು ಪ್ರತಿದಿನ ಇಲ್ಲಿ ಶಾಲೆಗೆ ಓಡಾಡ್ತಿರ್ತೀವಿ, ಹೆಣ್ಮಕ್ಳೆಲ್ಲ ಓಡಾಡ್ತಿರ್ತಾರೆ. ಈ ಬಾರ್ ಅಂತ ತೆಗಿಯೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ಅದೇ ಸರ್, ನಮಗೆ ಇದ್ದು ಮಾಡೋದು ನಮಗೆ ಬೇಡಾಗಿತ್ತು. ಈ ಕೆಲ ಒಳಗೆ ನಾವು ಮೂರು ಮನೆ ಇಲ್ಲಿ ಕೆಳಗಡೆ ಇರೋದು ನಮಗೆ ಭಾಳ. ಎಲ್ಲರೂ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ನಿಲ್ಬೇಕು ಮಾಡಲಿ ಅಂತ ಈ ಜನರು ಬೇಡಿಕೆ. ಈಗಾಗಲೇ ಸರ್, ನಾವು ಈಗ 1 ತಿಂಗಳ ಹಿಂದೂ ಕೂಡ ಒಂದ್ಸರಿ ಮನವಿ ಕೊಟ್ಟಿದ್ವಿ, ಇಲ್ಲಿಂದ ಪಾದಯಾತ್ರೆ ಮಾಡಿ ಗ್ರಾಮ ಪಂಚಾಯತಿಯವರಿಗೂ ಪಾದಯಾತ್ರೆ ಮಾಡೋ ಮೂಲಕ ಮನೆಗೆ ಅಲ್ಲೂ ಕೂಡ ಅಬಕಾರಿ ಇಲಾಖೆಯವ್ರನ್ನ ಕರೆಸಿ ಅವರಿಗೊಂದು ರಿಕ್ವೆಸ್ಟ್ ಕೊಟ್ಟಿದ್ವಿ. ಮನೆ ಆ ನಂತರ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅನ್ನು ಕರೆಸಿ ಕೊಟ್ಟಿದ್ವಿ. ಇಲ್ಲಿ ಜನರು ತಕರಾರಿದೆ, ಯಾವುದೇ ಕಾರಣಕ್ಕೂ ಈ ಪ್ಲೇಸಲ್ಲಿ ನೀವು ಕೊಡಬಾರ್ದು ಅಂತ ಹೇಳಿ ಅದನ್ನು ಕೂಡ ಇವರು ಅದೇ ರೀತಿ ರಿಪೋರ್ಟ್ ಮಾಡಿದ್ದಾರೆ ಸರ್. ನೀವು ಮೇಲಧಿಕಾರಿಗಳಿಗೆ ಅದೇ ರೀತಿ ರಿಪೋರ್ಟ್ ಮಾಡಿದ್ದೀವಿ, ಆದರೂ ಕೂಡ ಇವತ್ತು ಇಲ್ಲಿ ಆದೇಶ ಮಾಡಿದ್ದಾರೆ. ಇಲ್ಲಿಗೆ ಪಂಚಾಯತಿಯಿಂದ ಯಾವುದೇ ರೀತಿ ಪರ್ಮಿಷನ್ ನಾವು ಕೂಡ ಎನ್ ಒ ಸಿ ಆಗಲಿ ಕನ್ನಡ ಮೇಷನ್ಸ್ ಆಗಲಿ ಯಾವುದೂ ಕೊಡಲಿಲ್ಲ. ಮತ್ತು ಈ ಜಾಗ ಸರ್, ಇದು ಗ್ರಾಮ ಠಾಣ ಜಾಗ ಇದೆ, ಇದು ಯಾವುದೇ ರೀತಿ ಕನ್ವರ್ಷನ್ ಆಗದೇನೆ ಬಿಸ್ನೆಸ್ ಪರ್ಪಸ್ಸಿಗೆ ಇದು ಮಾಡ್ಕೊತೀವಿ. ಪಂಚಾಯತಿ ಯಾವುದೇ ರೀತಿ ನಾವು ಕೊಟ್ಟಿದ್ದೀವಿ.